ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಫ್ರೆಂಡ್ಸ್, ಏನಂದರೆ ಇವಾಗ ಜಿಯನ್ನೆಲ್ಲ ಕಳಿಸಾದ್ಮೇಲೆ ಲಂಚ್ ಪ್ರಿಪೇರ್ ಮಾಡಬೇಕಲ್ವ. ಸೊ ಪ್ರಿಪೇರ್ ಮಾಡ್ತಾ ಇದ್ದೆ ನಾನು. ಲಂಚಲ್ಲಿ ಇವತ್ತು ನಾನು ಉಪ್ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಉಪ್ಸಾರು ಎಷ್ಟು ಜನಕ್ಕೆ ಗೊತ್ತಿರುತ್ತೆ ಇವಾಗ ಗೊತ್ತಿಲ್ಲ. ಸೊ ಮಾಡ್ತೀವಿ ನಾವು ಖಾರ ಹಾಕಿ. ಸೊ ಅದನ್ನು ಮಾಡೋಣ ಅಂದ್ಬಿಟ್ಟು ವೆಜಿಟೇಬಲ್ ಕಟ್ ಮಾಡ್ತಾ ಇದ್ದೆ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ಫ್ರಿಡ್ಜ್ ಹೇಗೆ ಕ್ಲೀನ್ ಮಾಡ್ತೀನಿ ನಾನು ಅಂತ ತೋರಿಸ್ತೀನಿ. ಸೊ ಫ್ರಿಡ್ಜ್ ಹೇಗೆ ಕ್ಲೀನ್ ಮಾಡೋದು ಅಂತ, ನಾನು ಹೇಗೆ ಕ್ಲೀನ್ ಮಾಡ್ತೀನಿ ಅಂತ, ಹೆಂಗೆ ಕ್ಲೀನ್ ಮಾಡೋದು ಇದಕ್ಕಿಂತ ನಾನು ಹೇಗೆ ಕ್ಲೀನ್ ಮಾಡ್ತೀನಿ ಅಂತ. ಸೊ ತಲೆಗೆ ಆಯಿಲ್ ಹಚ್ಚಿದ್ದೀನಿ. ಸ್ನಾನ ಮಾಡಬೇಕು ಅಂದರೆ ಚಂದು ಬರಬೇಕು. ಸೊ ಜಿಯನ್ ಚಂದು ಬಂದಮೇಲೆ ಹೋಗಿ ನಾನು ಸ್ನಾನ ಮಾಡ್ಕೊಂಡು ಬರ್ತೀನಿ. ಅದಕ್ಕೆ ಮುಂಚೆ ಆಗಲ್ಲ. ಇದೆಲ್ಲ ಕಟ್ ಮಾಡಿ ಇಟ್ಬಿಟ್ಟು ಸಾಂಬಾರಿಗೆ ರೆಡಿ ಮಾಡಿಬಿಟ್ರೆ ಆಮೇಲೆ ರೈಸು ಮತ್ತು ರಾಗಿ ಮುದ್ದೆ ಎರಡು ಮಾಡ್ಕೋಬೋದು. ಯಾಕೆಂದರೆ ಇದನ್ನು ಫಸ್ಟ್ ಉಪ್ಸಾರು ಮಾಡೋದಕ್ಕೆ ಇದನ್ನು ಬೇಯಿಸಿ ಆಮೇಲೆ ಇದನ್ನು ಮತ್ತೆ ತೊಗೊಂಡು ಇದರಲ್ಲಿ ನಾನು ಪಲ್ಯ ಮಾಡ್ತೀನಿ. ಉಪ್ಸಾರು ಅದು ಹಾಗೆ ಆಗುತ್ತೆ. ಅದಕ್ಕೆ ಫಸ್ಟು ಬೇಯಿಸ್ಕೊಂಡ್ಬಿಟ್ರೆ ಬೇಗ ಆಗುತ್ತೆ. ಏನಂದರೆ ಇದು ಟ್ರಿಪ್ ವಿಡಿಯೋಸ್ ಇದೆಯಲ್ಲ, ಅದನ್ನು ಎಷ್ಟೊಂದು ಜನ ನೋಡೇ ಇಲ್ಲ. ಮತ್ತು ಅದು ನೋಟಿಫಿಕೇಶನ್ ಬಂದಿಲ್ಲ ಅನಿಸುತ್ತೆ. ಮತ್ತು ಕೇಳ್ತಾ ಇದ್ದೀರಾ, ರಮ್ಯಾ ಇಲ್ಲೋಗಿದ್ರಾ ಹೇಗಿತ್ತು ಅಂತ, ಮತ್ತು ಎಷ್ಟು ಪ್ರೈಸ್ ಆಯಿತು ಅಂತ, ಎಷ್ಟು ಖರ್ಚಾಯಿತು ಅಂತ ಕೂಡ ನಾನು ಫುಲ್ ವಿಡಿಯೋ ಮಾಡಿದ್ದೀನಿ. ಹೇಗೆ ಪ್ಲ್ಯಾನ್ ಮಾಡಿದ್ವಿ ಅಂತ. ಅದು ಯಾರಾದರೂ ನೋಡಿಲ್ಲ ಅಂದರೆ ಬೇಗ ಹೋಗಿ ನೋಡಿ. ಸೊ ಇದು ನೋಡ್ಬೋದು ಇವತ್ತಿನ ನಮ್ಮ ಲಂಚು. ಸೊ ಮುದ್ದೆ, ರೈಸ್, ಉಪ್ಸಾರು, ಅದ್ರ ಜೊತೆಗೆ ಪಲ್ಯ. ಚಂದು ನಾನು ಇಬ್ಬರು ಕುತ್ಕೊಂಡು ತಿಂತಾಯಿದ್ವಿ. ಜಿಯನ್ಗೆ ಫಸ್ಟೇ ತಿನ್ನಿಸ್ಬಿಟ್ಟೆ ಇವತ್ತು, ಯಾಕೆಂದರೆ ಅವನು ಹೊಟ್ಟೆ ಹಸು ಅಂತ ಹೇಳ್ತಿದ್ದೆ. ಅದಕ್ಕೆ ಫಸ್ಟ್ ಅವನಿಗೆ ತಿನ್ನಿಸ್ಬಿಟ್ಟೆ, ಆಮೇಲೆ ನಾವು ತಿಂತಾಯಿದ್ವಿ. ಅವನಿಗೆ ಉಪ್ಸಾರು ಅಂದರೆ ತುಂಬ ಇಷ್ಟಪಟ್ಟು ತಿಂತಾನೆ. ಅದಕ್ಕೆ ಇವಾಗ ನಾನು ಕೂಡ ಜಾಸ್ತಿ ಮಾಡ್ತೀನಿ. ಅಡುಗೆ ಎಲ್ಲ ಆದಮೇಲೆ ಹೋಗಿ ಸ್ನಾನ ಮುಗಿಸಿ, ಪೂಜೆ ಎಲ್ಲ ಮುಗಿಸಿ, ಊಟ ಎಲ್ಲ ಆಯಿತು. ಆಮೇಲೆ ಜಿಯನ್ ಮಲಗಿಸಿ ಸ್ವಲ್ಪ ಹೊತ್ತು ನಾನು ಕುತ್ಕೊಂಡು ಟಿ ವಿ ನೋಡ್ತಾ ಇದ್ದೆ. ಇವಾಗ ಇನ್ನೇನು ಟೈಮ್ 4 ಆಗ್ತಾ ಬಂತು. ಸೊ ಈವ್ನಿಂಗ್ ಕ್ಲೀನ್ ಮಾಡ್ತೀನಿ. ಸೊ ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಕೆಲಸ ಇತ್ತು. ಸೊ ಆಗಲಿಲ್ಲ. ಇವಾಗ ಎಳ್ನೀರು ತರಿಸಿದ್ದೆ. ಸೊ ಮಧ್ಯೆ ಅವಾಗವಾಗ ಎಳ್ನೀರು ತರಿಸ್ಕೊಂಡು ಕುಡಿತಾ ಇರ್ತೇನೆ ನಾನು. ಸೊ ಓಪನ್ ಮಾಡ್ಕೊಂಡು ಕುಡಿಯೋಣ ಅಂತ. ಫ್ರೆಂಡ್ಸ್, ಎಳ್ನೀರು ಅವಾಗವಾಗ ಕುಡಿಯೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ. ಸೊ ಅದಕ್ಕೆ ನಾನು ಅವಾಗವಾಗ ತರಿಸ್ಕೊಂಡು ಕುಡಿತಾನೆ ಇರ್ತೀವಿ. ಇಲ್ಲೆಲ್ಲ ಸ್ವಲ್ಪ ಕಾಸ್ಟ್ಲಿ. ನಮ್ಮೂರಲ್ಲೆಲ್ಲ ಹೇಗೆ ಅಂದರೆ ತುಂಬ ಕಡಿಮೆಗೆ ಸಿಗ್ತಾಯಿತ್ತು. ಮತ್ತು ಅಲ್ಲಿ ನಮ್ಮದು APMC ಮಾರ್ಕೆಟ್ ಇದೆಯಲ್ಲ, ಅಲ್ಲೆಲ್ಲ ಹೋದಾಗ ಇನ್ನು ತುಂಬ ಚೆನ್ನಾಗಿ ಸಿಗ್ತಾಯಿತ್ತು ಅಂತ ಹೇಳ್ಬೋದು. ಇಲ್ಲೊಂದೊಂದು ಸರಿ ಟೇಸ್ಟಿಯಾಗಿರುತ್ತೆ, ಒಂದೊಂದು ಸರಿ ಟೇಸ್ಟಿಯಾಗಿರಲ್ಲ. ಬಟ್ ಆದ್ರೂ ಹೆಲ್ತ್ಗೆ ಒಳ್ಳೆಯದು ಅಂದ್ಬಿಟ್ಟು ನಾನು ಚಂದ ಇಬ್ಬರು ತರಿಸ್ಕೊಂಡು ಕುಡಿತಾನೆ ಇರ್ತೀವಿ. ಕ್ಲೀನ್ ಮಾಡೋಕ್ಕೆ ಶುರು ಮಾಡ್ತಾ ಇದ್ದೀನಿ ಫ್ರಿಡ್ಜು. ಫಸ್ಟ್ ಈ ಸೈಡು, ಆಮೇಲೆ ಈ ಸೈಡ್ ಏನು ಯಾವಾಗಲೂ ಏನು ಜಾಸ್ತಿ ಇರಲ್ಲ. ಒಂದೊಂದೇ ಸ್ಟೆಪ್. ನಾನು ಯಾವಾಗಲೂ ಕ್ಲೀನ್ ಮಾಡಿದಾಗ ಹೇಗೆ ಅಂದರೆ ಎಲ್ಲನೂ ತೆಗೆದ್ಬಿಟ್ಟು ಮತ್ತೆ ಇಡಲ್ಲ. ಸೊ ಒಂದೊಂದೇ ಸ್ಟೆಪ್ ಕ್ಲೀನ್ ಮಾಡ್ಕೊತೀನಿ.
ಈ ಥರ ಸಾಫ್ಟ್ ಬಟ್ಟೆ ತೊಗೊಂಡು ಲೈಝಾಲ್ ಇದು ಕಿಚನ್ ಎಲ್ಲ ಕ್ಲೀನ್ ಮಾಡೋದು, ಅದನ್ನು ಸ್ವಲ್ಪ ಸ್ವಲ್ಪ ಸ್ಪ್ರೇ ಮಾಡ್ಕೊಂಡು ಕ್ಲೀನ್ ಮಾಡ್ತೀನಿ. ಇದು ಬೇಕು ಫುಲ್ ಅಲ್ಲಿ ತನಕ ನೋಡಿಕೊಂಡು ಕ್ಲೀನ್ ಮಾಡಬೇಕಲ್ಲ. ದೊಡ್ಡ ಫ್ರಿಜ್ ಏನೋ ತೊಗೊಂಡ್ಬಿಟ್ಟೆ, ಬಟ್ ಕ್ಲೀನ್ ಮಾಡೋದು ಮೇಂಟೈನ್ ಮಾಡೋದು ಸಿಕ್ಕಾಬಟ್ಟೆ ಕಷ್ಟ. ಬಟ್ ಆದರೂ ಪರವಾಗಿಲ್ಲ, ನನಗೆ ತುಂಬ ವರ್ಷಗಳಿಂದ ಇತ್ತು ಅಂತ ಎಷ್ಟೊಂದು ಸರಿ ಹೇಳ್ದೆ ಈ ಥರ ಫ್ರಿಜ್ ತೊಗೊಬೇಕು ಅಂತ. ಸೊ ಅದಕ್ಕೆ ಇಷ್ಟಪಟ್ಟೆ ಮಾಡ್ತೀನಿ. ಒಂದೊಂದು ಸರಿ ಟೈಮ್ ಸಿಕ್ಕಲ್ಲ, ಬಟ್ ಆದ್ರೂ ಸಿಗೋ ಟೈಮಲ್ಲೇ ಟೈಮ್ ಮಾಡಿಕೊಂಡು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅದು ಜಿಯನ್ ಮಲ್ಕೊಂಡಾಗ ಅವಾಗಿವಾಗ. ಸೊ ಏನಾದರೂ ಅಕಸ್ಮಾತ್ ಜಿಯನ್ ಎಚ್ಚರ ಇದ್ದಾಗ ಇದು ಮಾಡಿದ್ರೆ ಬಂದೆಲ್ಲ ಎಳ್ದಾಗ್ತಾನೆ. ಅದಕ್ಕೆ ಒಂದು ಜಾಸ್ತಿ ಮಲ್ಗೋ ಟೈಮಲ್ಲೇ ಮಾಡೋದು. ಫ್ರಿಜ್ ಕ್ಲೀನಿಂಗ್ ಆಗಿರ್ಬೋದು, ಕಿಚನ್ ಕ್ಲೀನಿಂಗ್ ಆಗಿರ್ಬೋದು, ಆ ಥರದ್ದೆಲ್ಲ ಎಷ್ಟೊಂದು ತೊಗೊಂಬಿಟ್ಟಿರ್ತೀವಿ ಸಾಸ್ಗಳೆಲ್ಲ ನಾನು ಸ್ಯಾಲೆಡ್ಗೆ ಅದಕ್ಕೆಲ್ಲ. ಸೊ ಅದೆಲ್ಲ ಆ ಕಡೆ ಈ ಕಡೆ ಆಗ್ಬಿಟ್ಟಿರುತ್ತೆ, ಮತ್ತೆ ಎತ್ಕೊಂಡು ವಾಪಸ್ ಇಡಬೇಕಾದ್ರೆ. ಸೊ ಆ ಥರದ್ದೆಲ್ಲ. ಸೊ ಮತ್ತು ಅದಕ್ಕೆ ಎಷ್ಟಾಗುತ್ತೆ ಅಷ್ಟು ತೆಗೆದು ಜೋಡಿಸ್ತಾನೆ ಇರ್ತೀನಿ ಅಂತ ಹೇಳ್ಬೋದು. ಒಂದು ಸೈಡ್ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ನೆಕ್ಸ್ಟು ಈ ಕಡೆ ಸೈಡ್ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆವಾಗ ಗೊತ್ತಾಗಿದ್ದು ಓಕೆ ನಮ್ಮ ಮನೆ ಇಷ್ಟು ದೊಡ್ಡದೇ ಫ್ರಿಜ್ ಇರೋದು ಅಂತ. ಯಾಕೆಂದರೆ ನಾವು ಫಸ್ಟು ರೆಂಟಲ್ಲಿದ್ದಾಗೆಲ್ಲ ಚಿಕ್ಕದೇ ಇಟ್ಟಿದ್ದೆ, ಫ್ರಿಜ್ ಏನು ಜಾಸ್ತಿ ಇರಲಿಲ್ಲ. ಕ್ಲೀನ್ ಮಾಡೋಕ್ಕೂ ಏನು ಜಾಸ್ತಿ ಟೈಮ್ ತೊಗೋತಾ ಇರಲಿಲ್ಲ. ಬಟ್ ಇದು ಕ್ಲೀನ್ ಮಾಡೋದಕ್ಕೆ ತುಂಬಾ ಟೈಮ್ ತೊಗೊಳುತ್ತೆ. ಸೊ ಫ್ರೆಂಡ್ಸ್, ಒಳಗಡೆ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಇವಾಗ ಹೊರಗಡೆ ಕ್ಲೀನ್ ಮಾಡ್ತಾಯಿದ್ದೀನಿ. ನಮ್ಮದು ಮ್ಯಾಗ್ನೆಟ್ಸ್ ಎಲ್ಲ ತೆಗೆದಿಡ್ತಾ ಇದ್ದೀನಿ. ಸೊ ಈ ಮ್ಯಾಗ್ನೆಟ್ಸ್ ಬಂದು ತುಂಬ ಜನ ಕೇಳ್ತಾ ಇರ್ತೀರಾ, ರಮ್ಯಾ ಹೆಂಗೆ ಮ್ಯಾಗ್ನೆಟ್ಸ್ ಅಂತ. ಸೊ ಒಂದೊಂದು ಕಂಟ್ರಿಗೆ ಹೋದಾಗ ಒಂದೊಂದು ಮ್ಯಾಗ್ನೆಟ್ ಅಂತ ತೊಗೊಂಡು ಬಂದು ಇಟ್ಟಿರೋದು. ಹಾಗೂ ಒಂದು ಮಿಸ್ ಆಗಿದೆ, ಸ್ವಿಟ್ಜರ್ಲ್ಯಾಂಡು. ಸೊ ಅದು ನೆಕ್ಸ್ಟ್ ಟೈಮ್ ಇನ್ನೊಂದು ಸರಿ ಓದಕ್ಕೆ ತರಬೇಕು. ಅದು ಲಾಸ್ಟಲ್ಲಿ ಅಲ್ಲಿ ಒಂದೇ ಸರಿ ಎಷ್ಟೊಂದು ಓದ್ವಲ್ಲ, ಅಲ್ಲಿ ಅವಾಗ ಮಿಸ್ ಆಯಿತು. ಸೊ ಅದು ಬಿಟ್ಟರೆ ಗೋವಾ ಇದೆ. ಸೊ ಗೋವಾ ಯಾವಾಗಲೂ ನನ್ನ ಫೇವ್ರೇಟು. ಎಲ್ಲಾದರೂ ಯಾವಾಗಲೂ ಹೋಗಬೇಕು ಅಂತ ಅನ್ಸೋದು ನನಗೆ ಗೋವಾಗ ಮಾತ್ರ. ತುಂಬ ಸರಿ ಹೋಗಲೇಬೇಕು, ಜಾಸ್ತಿ ದಿನ ಇರಬೇಕು ಅಂತ ಅನಿಸೋ ಪ್ಲೇಸು. ಸೊ ಅದೇ ಥರದ್ದು ಸಾಫ್ಟ್ ಬಟ್ಟೆಗಳು ಎಷ್ಟೊಂದಿದೆ, ಇನ್ನೊಂದು ತೊಗೊಂಡಿದ್ದೀನಿ ನಾನು, ಅದರಲ್ಲೆಲ್ಲ ಒರೆಸ್ತಿದ್ದೇನೆ. ಕ್ಲೀನ್ ಆಯಿತು. ಬನ್ನಿ ಇವಾಗ ನಾನು ಹೇಗೆ ಆರ್ಗನೈಸ್ ಮಾಡಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಓಪನ್ ಮಾಡೋಣ. ಸೊ ಎಲ್ಲ ಕ್ಲೀನ್ ಮಾಡಿದ್ರಿಂದ ಸಾಮಾನುಗಳು ಸ್ವಲ್ಪನೇ ಇದೆ, ಜಾಸ್ತಿ ಎಲ್ಲ ಏನಿಲ್ಲ. ಸೊ ಫಸ್ಟು ತೋರಿಸ್ಕೊಂಡು ಹೋಗ್ಬಿಡ್ತೀನಿ ನಾನು ನಿಮಗೆ ಹೇಗೆ ಆರ್ಗನೈಸ್ ಮಾಡಿದ್ದೀನಿ ಅಂತ. ಫಸ್ಟು ಇಲ್ಲಿ ನೋಡ್ಬೋದು, ನಾನಿಲ್ಲಿ ಸಾಸ್ಗಳು ಆ ಥರದ್ದೆಲ್ಲ ಇಟ್ಟಿದ್ದೀನಿ, ಕೆಚಪ್ಪು ಅದೆಲ್ಲ. ಅದಾದಮೇಲೆ ಕೆಳಗಡೆ ಸ್ಟೆಪ್ಪಲ್ಲಿ ಬಂದರೆ ಜಾಮ್ ಮತ್ತು ಏನಪ್ಪ ಉಪ್ಪಿನಕಾಯಿ ಆ ಥರದ್ದೆಲ್ಲ ಇಟ್ಟಿದ್ದೀನಿ. ಸೊ ಇಲ್ಲಿ ಜ್ಯೂಸ್ ಇಟ್ಟಿದ್ದೀನಿ, ಅದ್ರ ಜೊತೆಗೆ ಓಪನ್ ಮಾಡಿರೋ ಹಾಲು ಇಟ್ಟಿದ್ದೀನಿ, ಯಾಕೆಂದರೆ ಎತ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ. ಮತ್ತು ಜಿಯನ್ ಚಾಕ್ಲೇಟ್ಸ್ ಎಲ್ಲ ಕಡೆ ಇರುತ್ತೆ ಸ್ವಲ್ಪ ಹಾಗೇ. ಸೊ ಕೆಳಗಡೆ ಡೈರಿ ಪ್ರಾಡಕ್ಟ್ಸು, ಬಟರು, ಚೀಸು, ಅದ್ರ ಜೊತೆಗೆ ಚಾಕ್ಲೇಟ್ಸ್ ಎಲ್ಲ ಸ್ವಲ್ಪ ಇಟ್ಟಿದ್ದೀನಿ ಅಲ್ಲೇ. ಚಾಕ್ಲೇಟ್ಸ್ ಈ ಸರಿ ತುಂಬ ಆಗೋಯ್ತು, ಏಕೆಂದರೆ ಹಾಲೋವಿನ್ ಬಂತು ಮತ್ತು ನನ್ನ ಬರ್ತ್ಡೇಲೆಲ್ಲ ಇದ್ದಿತ್ತು. ಸೊ ಆ ಥರ ಎಲ್ಲ ಸಿಕ್ಕಾಬಟ್ಟೆ ಆಗೋಯ್ತು ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಮೇಲ್ಗಡೆ ಸದ್ಯಕ್ಕೆ ಇವಾಗ ಅಲ್ಲಿ ಕರ್ಡ್ ಇಟ್ಟಿದ್ದೀನಿ. ಅದಾದಮೇಲೆ ನೆಕ್ಸ್ಟು ಇಲ್ಲಿ ನೋಡ್ಬೋದು, ಈ ಥರ ನಾನು ಯಾವಾಗಲೂ ಅಷ್ಟೇ ಏನಾದರೂ ಸ್ಟೋರ್ ಮಾಡೋಕ್ಕೆ ಈ ಥರ ಬಾಕ್ಸ್ಗಳು ಇಟ್ಕೊಂಡಿದ್ದೀನಿ, ಅದ್ರಲ್ಲಿ ಸ್ಟೋರ್ ಮಾಡ್ತೀನಿ, ಯಾಕೆಂದರೆ ಎಲ್ಲ ಆರಾಮಾಗಿ ಕೈಗೆ ಸಿಗುತ್ತೆ ಅದಕ್ಕೆ. ಅದಾದಮೇಲೆ ನೆಕ್ಸ್ಟ್ ಇಲ್ಲೊಂದು ಬಾಕ್ಸ್ ಖಾಲಿದೆ. ಇವಾಗ ವೆಜಿಟೇಬಲ್ಸ್ ಸ್ವಲ್ಪ ಇಟ್ಟಿದೆ, ಅದೆಲ್ಲ ಸ್ವಲ್ಪ ಹಾಳಾಗಿತ್ತು, ಹೊರಗಡೆ ಹಾಕಿದೆ. ಮತ್ತು ಅಲ್ಲಿ ಓಪನ್ ಮಾಡದಿರೋದು ಹಾಲು ಪ್ಯಾಕೆಟ್ ಎಲ್ಲ ಇಟ್ಟಿದ್ದೀನಿ. ಇದೆಲ್ಲ ಚಾಕ್ಲೇಟ್ಸು ದೀಪಾವಳಿಗೆ. ಸೊ ಇಲ್ಲಿ ನಮಗೆ ತುಂಬ ಸ್ವೀಟ್ಸು ಮತ್ತು ಚಾಕ್ಲೇಟ್ಸ್ ಎಲ್ಲ ಬರುತ್ತೆ. ಸೊ ಅದು ನೆಕ್ಸ್ಟು ಕೆಳಗಡೆ ಜಿಯನ್ದು ರಾಗಿ ಸರಿ ಎಕ್ಸ್ಟ್ರಾ ಇರೋದನ್ನ ಸೇವ್ ಮಾಡಿ ಇಟ್ಟಿದ್ದೀನಿ, ಡೈಲಿ ಯೂಸ್ ಮಾಡೋದು ಬಿಟ್ಟು, ಯಾಕೆಂದರೆ ಹೊರಗಡೆ ಇಟ್ಟರೆ ಹಾಳಾಗುತ್ತೆ ಅಂತ ಅಮ್ಮ ಹೇಳಿದ್ರು ಫ್ರಿಜ್ಜಲ್ಲಿ ಇಡು ಅಂತ. ಸೊ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ, ತುಂಬ ಸರಿ ಟ್ರೈ ಮಾಡಿದ್ದೀನಿ, ಫ್ರಿಜ್ಜಲ್ಲಿ ಇಟ್ಟರೆ ಹಾಳಾಗಲ್ಲ ಅದಕ್ಕೆ. ಅಲ್ಲಿಂದ ಬಿಟ್ಟರೆ ಇಲ್ಲಿ ನೋಡ್ಬೋದು, ಇದೆಲ್ಲ ವೆಜಿಟೇಬಲ್ಸ್ದು
ಸೊ ವೆಜಿಟೇಬಲ್ಸ್ ಎಲ್ಲ ನಾನು ಹಾಗೆ ಇಟ್ಟಿದ್ದೀನಿ, ಏನು ಸಪ್ರೇಟಾಗಿ ಇದೆಲ್ಲ ಮತ್ತೆ ಇದು ಮಾಡಿ ಇಟ್ಟಿಲ್ಲ, ಇನ್ನು ಮತ್ತೆ ಕವರ್ಗೆಲ್ಲ ಹಾಕಿ. ಅದಾದಮೇಲೆ ಕೆಳಗಡೆ ಇಲ್ಲಿ ಫ್ರೂಟ್ಸ್ ನಾವು ಯಾವಾಗಲೂ ಫ್ರಿಜ್ಜಲ್ಲಿ ಇಡ್ತೀನಲ್ಲ, ಹೊರಗಡೆ ಇಟ್ಟು ತಿಂತೀವಿ, ಯಾಕೆಂದರೆ ಯಾವಾಗ ಬೇಕಾದ್ರೂ ಎತ್ಕೊಂಡು ತಿನ್ಬೋದು ಅಂತ. ಮತ್ತು ಇವಾಗ ಕೋಲ್ಡ್ ಇದೆ, ಫ್ರಿಜ್ಜಲ್ಲಿ ಇಟ್ಬಿಟ್ಟು ಫ್ರೂಟ್ಸ್ ತಿಂದರೆ ಹಾಗಲ್ಲ, ಕೋಲ್ಡ್ ಆಗುತ್ತೆ, ಅದಕ್ಕೆ. ಸೊ ನೆಕ್ಸ್ಟು ಇಲ್ಲಿ ಬಂದರೆ ಇಲ್ಲಿ ಡೀಪ್ ಫ್ರೀಜ್ ಝೋನಲ್ಲಿ ಅಲ್ಲಿ ಕೆಳಗಡೆ ಮೀಟ್ ಇದೆ, ಅಂದರೆ ಚಿಕನ್ ಸಾಸೇಜು ಆ ಥರದ್ದೆಲ್ಲ ಇಲ್ಲೆಲ್ಲ ಯಾವುದಾದ್ರು ವೆಜಿಟೇಬಲ್ಸು ಮತ್ತು ಜಿಯಂದು ಸ್ಮೈಲಿ ಇದೆಲ್ಲ ಇರುತ್ತಲ್ಲ, ಸೊ ಆ ಥರದ್ದೆಲ್ಲ ಇಲ್ಲಿ ಇಟ್ಟಿದ್ದೀನಿ. ಐಸ್ ಕ್ರೀಮ್ ಎಲ್ಲ ತಂದಾಗ ಇಲ್ಲಿರ್ತೀವಿ. ಸದ್ಯಕ್ಕೆ ಐಸ್ ಕ್ರೀಮ್ ಎಲ್ಲ ಖಾಲಿಯಾಗಿದೆ, ಯಾವಾಗಲೂ ಇಡಲ್ಲ, ಯಾಕೆಂದರೆ ಐಸ್ ಕ್ರೀಮ್ ಬೇಕಾದಂಗೆ ಮಾತ್ರ ತರಿಸ್ಕೊಳ್ಳೋದು, ಅದಕ್ಕೆ. ಸೊ ಹೀಗೆ ನಮ್ಮ ಮನೆ ಫ್ರಿಡ್ಜ್ ಇದೆ, ಮತ್ತು ಹೀಗೆ ನಮ್ಮ ಮನೆ ಫ್ರಿಡ್ಜ್ನ ನಾವು ಆರ್ಗನೈಸ್ ಮಾಡಿರೋದು. ಸೊ ಫ್ರಿಡ್ಜ್ ಆಗಲಿ ಅಥವಾ ನೀವು ಬೇರೆ ಏನಾದರೂ ಕ್ಲೀನ್ ಮಾಡಬೇಕಾದ್ರೆ ಮೈಕ್ರೋಫೈಬರ್ದು ಏನು ಬರುತ್ತೆ ಕ್ಲೋತು, ಅದನ್ನು ಯೂಸ್ ಮಾಡಿ, ಯಾಕೆಂದರೆ ಆ ಬಟ್ಟೆಲಿ ಯೂಸ್ ಮಾಡಿದ್ರೆ ಅದು ರಫ್ ಇರಲ್ಲ, ಆರಾಮಾಗಿರುತ್ತೆ. ಇಲ್ಲ ಬನಿಯನ್ದು ಬರುತ್ತೆ, ಟಿ ಶರ್ಟ್ ಮೆಟೀರಿಯಲ್ ಬರುತ್ತಲ್ಲ, ಅದನ್ನು ಯೂಸ್ ಮಾಡಿ, ಯಾಕೆಂದರೆ ಇಲ್ಲಾಂದರೆ ಸ್ವಲ್ಪ ಸ್ಕ್ರ್ಯಾಚ್ ಆಗಿಬಿಟ್ಟಿರುತ್ತೆ. ನಾವು ನಾರ್ಮಲ್ ಬಟ್ಟೆ ಯೂಸ್ ಮಾಡಿದಾಗ ಅದು ಗೊತ್ತಾಗಿರಲ್ಲ, ಸ್ವಲ್ಪ ದಿನ ಆದಮೇಲೆ ಅದು ಕಾಣಿಸೋಕ್ಕೆ ಸ್ಟಾರ್ಟ್ ಆಗುತ್ತೆ, ಅದಕ್ಕೆ. ಸೊ ನಾನು ಯಾವಾಗಲೂ ಹಾಗೇ ಟಿ ಶರ್ಟ್ ಮೆಟೀರಿಯಲ್ಲು, ಬನಿಯನ್ ಮೆಟೀರಿಯಲ್ ನಾವೇನು ಇರ್ತೀವಿ ಅದು, ಇಲ್ಲ ಅಥವಾ ಈ ಥರ ಮೈಕ್ರೋಫೈಬರ್ ಯೂಸ್ ಮಾಡ್ತೀನಿ. ಸೊ ಫುಲ್ ಕ್ಲೀನ್ ಆಯಿತು, ಇವತ್ತಿನ ಕೆಲಸ ಮುಗೀತು. ಸೊ ಡೈಲಿ ಒಂದೊಂದ್ಸರಿ ಏನಾದ್ರು ಕ್ಲೀನ್ ಮಾಡಬೇಕಾದಾಗ ಒಂದೊಂದು ಟಾರ್ಗೆಟ್ ಇಟ್ಕೊಂಡಿರ್ತೀನಿ, ಇದು ಮಾಡಬೇಕು ಅದು ಮಾಡಬೇಕಂತ. ಸೊ ಇದು ತುಂಬ ದಿನದಿಂದ ಮುಂದೆ ಹೋಗ್ತಾಯಿತ್ತು, ಇವತ್ತು ಫೈನಲಿ ಆಯಿತು. ಕಿಚನೆಲ್ಲ ಆಲ್ರೆಡಿ ಹಬ್ಬದ ಟೈಮಲ್ಲಿ ಕ್ಲೀನ್ ಮಾಡಿಟ್ಬಿಟ್ಟಿದೆ. ಸೊ ಮಧ್ಯೆ ಒಂದು ದಿನ ಅಮ್ಮ ಬಂದಿದ್ದರು, ಅವರು ಸ್ವಲ್ಪ ಹೆಲ್ಪ್ ಮಾಡಿಕೊಟ್ಟಿದ್ರು, ಅವಾಗೆಲ್ಲ ಕ್ಲೀನ್ ಮಾಡಿಬಿಟ್ಟಿದ್ವಿ ನಾನು ಅಮ್ಮ ಸೇರಿಕೊಂಡು. ಅದನ್ನೇನು ತೋರ್ಸೋಕೆ ಹೋಗಲಿಲ್ಲ, ನೆಕ್ಸ್ಟ್ ಟೈಮ್ ನಾನು ಕ್ಲೀನ್ ಮಾಡಿದಾಗ ನಿಮಗೆ ತೋರಿಸ್ತೀನಿ. ಸೊ ಇವಾಗ ಟೀ ಟೈಮ್, ಇವತ್ತು ಕಾಫಿ ಟೈಮ್, ಟೀ ಟೈಮ್ ಎಲ್ಲ ಮೇಲೆ ಹೋಗೋಣ ಅಂದ್ಕೊಂಡ್ವಿ. ಟೆರೆಸ್ಗೆ ಜಿಯನ್ ಮಲಗಿದ್ದಾನೆ, ಅದಕ್ಕೆ ಇವತ್ತು ಇಲ್ಲೇ ಜಿಯನ್ ನೋಡಿಕೊಂಡು ಇಲ್ಲೇ ಕಾಫಿ ಪಾರ್ಟಿ, ಕಾಫಿ ಬ್ರೇಕ್ ಪಾರ್ಟಿ ಏನಿದ್ರೆ ಪಾರ್ಟಿ ನ್ಯೂ ಇಯರ್ಗೆ ಮಾತ್ರ. ಚಳಿ ಇದೆ, ಇವಾಗ ಬಿಸಿ ಬಿಸಿ ಕಾಫಿ ಕುಡಿತಾ ಇದ್ರೆ ಅದು ಮಜಾನೇ ಬೇರೆ. ಚಳಿ ನಾನು ಟೀ ಕುಡಿತಾ ಇದ್ರೆ ಮಜಾನೇ ಬೇರೆ ಅಂತ ನಾನು ಕಾಫಿ. ಬಟ್ ವಿಯಟ್ನಾಮಲ್ಲಿ ಎಷ್ಟು ಸರಿ ಕಾಫಿ ಕುಡಿದ್ರು ಅವರು. ಕಾಫಿನೇ ಫೇಮಸ್ ಅಲ್ಲ, ನಾನು ಬೇಡ ಅಂದಾಗ್ಲೂ ಕರ್ಕೊಂಡು ಹೋಗ್ತಿದ್ರು ಕಾಫಿ ಕುಡಿಯೋಕ್ಕೆ. ಅವ್ರು ಹಾಗೇನೆ ಲಂಡನ್ನಲ್ಲಿ ಹೋಗಿದ್ದಾಗ ಅವ್ರಿಗೆ ಒಂದು ಪ್ಲೇಸ್ ಇಷ್ಟ ಆಗ್ಬಿಟ್ಟಿತ್ತು, ಅಲ್ಲೋ ಹಂಗೇನೆ ನಾನು ಬೇಡ ಅಂದ್ರೂ ಕರ್ಕೊಂಡು ಹೋಗೋದು. ಇದು ಕೆಫೆನೇ ಇರೋಲ್ಲ, ಅದನ್ನ ದುಬೈಲಿ ಒಂದಿತ್ತು, ಕ್ಲೋಸ್ ಮಾಡಿಬಿಡ್ತಾ ಇದ್ದೀನಿ. ಏನು ಕ್ಲೋಸ್ ಮಾಡಿಬಿಡ್ತಾರೆ ಬಾ, ಅವ್ರದ್ದು ಬ್ರಾಂಚ್ ಅಲ್ಲಿತ್ತು ದುಬೈಲಿ. ಯಾವ ಮಾಲಲ್ಲಿ? ದುಬೈ ಮಾಲಲ್ಲ, ಯಾವುದೋ ಬೇರೆ ಮಾಲಲ್ಲಿತ್ತು, ಮರೀನಾ ಹತ್ರ. ಅಲ್ಲಿ ಕ್ಲೋಸ್ ಮಾಡಿಬಿಡ್ತೀನಿ. 5 minutes ಇತ್ತು, ಅಲ್ಲಿ ಎಳ್ಕೊಂಡು ಹೋಗಿ ಕುಡಿದ್ರು. ಬಟ್ ಆಮೇಲೆ ಒಂದು ಟೇಸ್ಟ್ ಎಲ್ಲ ಹಂಗಿರ್ಲಿಲ್ಲ ಅಂತಿದ್ದ. ಎಷ್ಟೊಂದು ಕಾಫಿ ಕುಡ್ದು ಇನ್ನೊಂದು 4-5 ಕಾಫಿ ಕುಡ್ದಿದ್ದು ಒಂದು ಫ್ರೀ ಕಾಫಿನೂ ಸಿಗ್ತಾ ಇಲ್ಲ. ಇವಾಗ ಜಿಯನು ನನ್ನ ಜೊತೆಗೆ ಆಗ್ಬಿಟ್ಟಿದ್ದಾನೆ. ಎಲ್ಲರೂ ಸ್ಟಾರ್ಬಕ್ಸ್ ನೋಡಿದ್ರೆ ಸ್ಟಾರ್ಬಕ್ಸ್ ಅಂತ. ಕಾಫಿ ಒಂದು ಟೇಸ್ಟ್ ಮಾಡಿ ಅದೇನೋ ಖುಷಿ ಅವನಿಗೆ ಕಾಫಿ ಇದಕ್ಕೆ ಹೋಗೋದು. ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್. ಸೊ ನಾನು ಈ ವ್ಲಾಗ್ ಎಂಡ್ ಮಾಡೋಕ್ಕಿಂತ ಮುಂಚೆ ತುಂಬ ಜನ ನನಗೆ ರಮ್ಯಾ ನೀವು ಥೈರಾಯ್ಡ್ನ ಹೇಗೆ ನೀವು ಕಂಟ್ರೋಲ್ ಮಾಡ್ತೀರಾ ಅಂತೆಲ್ಲ ತುಂಬ ಜನ ಕೇಳ್ತಾ ಇದ್ದೀರಾ. ಸೊ ಏನಿಲ್ಲ, ನಾನು ಪ್ರತಿ 2-3 months ಒಂದ್ಸರಿ ನಂದು ಟೆಸ್ಟ್ ಮಾಡಿಸ್ತಾನೆ ಇರ್ತೀನಿ, ಎಷ್ಟಿದೆ, ಏನು ರೇಂಜಲ್ಲಿದೆ ಅಂತ. ಸೊ ನೀವು ಹಂಗೆ ಮಾಡಿಸೋದ್ರಿಂದ ನಿಮಗೆ ಗೊತ್ತಾಗುತ್ತೆ. ಸೊ ನಿಮ್ಮದು ಥೈರಾಯ್ಡ್ ಒಂದು ಕಂಟ್ರೋಲಲ್ಲಿ ಇದೆಯಾ ಅಥವಾ ಜಾಸ್ತಿ ಆಗ್ತಿದೆಯಾ, ಕಡಿಮೆ ಆಗ್ತಿದೆಯಾ ಅಂತ. ಆ ರೀತಿ ಮಾಡ್ತೀನಿ. ಮತ್ತು ಕೆಲವರು ಎಷ್ಟೊಂದು ಜನ ನಂಗೆ ಹೇಳಿದ್ರಿ ರಮ್ಯಾ ಫುಡ್ಡಲ್ಲೇ ಕಂಟ್ರೋಲ್ ಮಾಡ್ಬೋದಲ್ಲ, ಅಂದರೆ ಮತ್ತೆ ಹಾಕಿ ಟ್ಯಾಬ್ಲೆಟ್ಸ್ ಅಂತ. ಸೊ ನಾನು ಟ್ರೈ ಮಾಡಿದ್ದೀನಿ ಫುಡ್ಡಲ್ಲಿ ಕಂಟ್ರೋಲ್ ಮಾಡಿನೂ ಕೂಡ.
ಸೊ ಆಲ್ಮೋಸ್ಟ್ 1 ಇಯರ್ ನಾನು ಟ್ಯಾಬ್ಲೆಟ್ ಅವಾಯ್ಡ್ ಮಾಡಿ ಜಸ್ಟ್ ಫುಡ್ಡಲ್ಲೇ ಕಂಟ್ರೋಲ್ ಮಾಡ್ತಿದ್ದೆ. ಒಂದು 2-3 ಮಂತ್ಸ್ ಆರಾಮಾಗಿ ಇತ್ತು. ಬಟ್ ಅದಾದಮೇಲೆ ನೆಕ್ಸ್ಟು 4-4 ತಿಂಗಳು 5ನೇ ತಿಂಗಳಿಂದ ಮತ್ತೆ ಸ್ವಲ್ಪ ಜಾಸ್ತಿ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಆವಾಗ ನಿಮಗೆ ಸ್ಕಿನ್ ಮೇಲೆ ಅದು ಮತ್ತು ನಿಮ್ಮದು ಹೇರ್ ಮೇಲೆ ಅಫೆಕ್ಟ್ ಆಗುತ್ತೆ. ಸೊ ನಾನು ಸ್ಟಾಪ್ ಮಾಡಿದ್ದೆ. ಆಮೇಲೆ ನಾವು ಪ್ರತಿ ವರ್ಷ ಹೆಲ್ತ್ ಚೆಕಪ್ ಮಾಡಿಸ್ತೀವಿ. ಸೊ ಆವಾಗ ನನಗೆ ಡಾಕ್ಟರ್ ಹೇಳಿದ್ದು, ಸೊ ಟ್ಯಾಬ್ಲೆಟ್ಸ್ ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಬೇಡಿ, ಕಂಟಿನ್ಯೂ ಮಾಡಿ ಅಂತ. ಸೊ ಆಮೇಲೆ ಮತ್ತೆ ನಾನು ಕಂಟಿನ್ಯೂ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. 25 ಅಷ್ಟೇ, 50 ತನಕ ಯಾವತ್ತೂ ಹೋಗಿಲ್ಲ. 25 ಅವಾಗಿಂದನು GN ಪ್ರೆಗ್ನೆನ್ಸಿಲಿ ಬಂದಿದ್ದು ನನಗೆ. ಸೊ ಅವಾಗಿಂದನು 25ನೇ. ಸ್ವಲ್ಪ ಕ್ಯಾಬೇಜು ಈ ಥರ ಎಷ್ಟೊಂದು ಕೆಲವೊಂದು ತರಕಾರಿಗಳನ್ನೆಲ್ಲ ಅವಾಯ್ಡ್ ಮಾಡಬೇಕು. ಅಂದರೆ ಯಾವಾಗಲೂ ಒಂದೊಂದ್ಸರಿ ತಿಂದರೆ ಏನಾಗಲ್ಲ, ಜಾಸ್ತಿ ತಿನ್ನಬಾರ್ದು. ಸೊ ಅದೆಲ್ಲ ನಿಮಗೆ ಡಾಕ್ಟರ್ ಕೂಡ ಹೇಳ್ತಾರೆ, ಮತ್ತು ನಿಮಗೆ ಹಾಗೆ ಸರ್ಚ್ ಮಾಡಿದ್ರು ಕೂಡ ನಿಮಗೆ ಸಿಗುತ್ತೆ. ಸೊ ಈ ರೀತಿ ನಾನು ಫುಡ್ಡಲ್ಲಿ ಕೆಲವೊಂದು ಸರಿ ಅವಾಯ್ಡ್ ಮಾಡ್ಕೊತೀನಿ. ಮತ್ತು ಏನಾದರೂ ಸರಿ ಇವಾಗ ಸದ್ಯಕ್ಕೆ ಜಿಮ್ಗೆ ಹೋಗ್ತಿಲ್ಲ, ಇವಾಗ ಸ್ವಲ್ಪ ಬ್ರೇಕ್ ಆಗಿದೆ. ಜಿಮ್ಗೆ ಹೋಗಿಲ್ಲ ಅಂದ್ರೂ ನಾನು ಮನೇಲೇ ಸ್ಟೆಪ್ಸ್ ಹತ್ತಿ ಇಳಿಯೋದು ಒಂದಷ್ಟು ಸರಿ, ಮತ್ತು ಸಣ್ಣ ಪುಟ್ಟ ಸ್ಟ್ರೆಚಿಂಗ್ ಮಾಡೋದು, ಈ ಥರದ್ದೆಲ್ಲ ಸ್ವಲ್ಪ ಎಕ್ಸಸೈಸ್ ಮಾಡ್ತಾ ಇರ್ತೀನಿ. ಮತ್ತು ಒಂದು ವಾಕ್ ಹೋಗೋದು, ಆ ಥರದ್ದೆಲ್ಲ. ಸೊ ಅದು ತುಂಬ ಹೆಲ್ಪ್ ಆಗುತ್ತೆ ನಿಮಗೆ. ಅದು ಬಿಟ್ಟರೆ ಬೇರೆ ಏನು ಸ್ಪೆಷಲಾಗಿ ಅಂತೆಲ್ಲ ಏನನ್ನು ಮಾಡಲ್ಲ, ಇಷ್ಟೇ ನಾನು ಮಾಡೋದು. ಎಷ್ಟೊಂದು ಜನ ಕೇಳ್ತಾ ಇದ್ದೀರಿ ರಮ್ಯಾ ಹೇಳಿ ಅಂತ, ಅದಕ್ಕೆ ಹೇಳ್ತಾ ಇದ್ದೀನಿ. ಮತ್ತು ಕೆಲವರು ನಮಗೆ ಥೈರಾಯ್ಡಿಂದ ವೆಯ್ಟ್ ಗೇನ್ ಆಗಿಬಿಟ್ಟಿದೆ ಹಾಗೆ ಹಿಂಗೆ ಅಂತ. ಸೊ ಆ ಥರದ್ದೆಲ್ಲ ಕೆಲವೊಂದು ಸರಿ ಥೈರಾಯ್ಡಿಂದನೇ ಆಗಿದೆ ಅಂತ ಹೇಳಕ್ಕೆ ಬರಲ್ಲ, ಬೇರೆ ಇದು ಇರುತ್ತೆ. ಸೊ ಅದರಿಂದ ನೀವು ಫಸ್ಟು ನಿಮ್ಮದು ಬಾಡಿಲಿ ಏನಾಗ್ತಿದೆ ಅಂತ ನೀವು ಹೆಲ್ತ್ ಚೆಕಪ್ ಮಾಡೋದ್ರ ಮೂಲಕ, ಮತ್ತು ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡೋದ್ರ ಮೂಲಕ ತಿಳ್ಕೊಂಡು ಆಮೇಲೆ ನೀವು ಏನು ಮಾಡಬೇಕು ಅಂತ ಫಾಲೋ ಮಾಡಿದ್ರೆ ಒಳ್ಳೆಯದು. ಸೊ ನಾನು ಇದನ್ನು ಫಾಲೋ ಮಾಡ್ತಿದ್ದೀನಿ ಅಂತ ಹೇಳ್ಬೋದು ಅಷ್ಟೇ. ಬಟ್ ಎಲ್ಲರ ಬಾಡಿನೂ ಒಂದೇ ಥರ ಇರಲ್ಲ, ಮತ್ತು ನಾನು ಡಾಕ್ಟರ್ ಅಲ್ಲ. ಸೊ ನೀವು ಡಾಕ್ಟರ್ ಏನು ಸಜೆಸ್ಟ್ ಮಾಡ್ತಾರೆ ಅದನ್ನು ಫಾಲೋ ಮಾಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ. ಬಟ್ ಹೆಲ್ದಿ ಲೈಫ್ ಸ್ಟೈಲು ಅಂದರೆ ಸ್ವಲ್ಪ ಅಟ್ಲೀಸ್ಟ್ 20 ಮಿನಿಟ್ಸ್ ಆದರೂ ನಮ್ಮ ಬಾಡಿ ಮೂವ್ ಆಗಬೇಕು, ಒಂದೇ ಕಡೆ ಕೂತ್ಕೊಂಡಿರಬಾರ್ದು. ಸೊ ಅದರಿಂದ ತುಂಬ ಹೆಲ್ಪ್ ಆಗುತ್ತೆ. ಇದು ಟ್ರೈ ಮಾಡಿ ನೋಡಿ. ಸೊ ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.